Good morning, students. So in this class, I am going to discuss with the further two types. There are actually different types are there in a functions. So last class, I discussed with you the date and time function, how to calculate the date, current date, okay, and date value means how to generate the value for the each date having their own value. How to generate that one already you know. I'll show you. Now this is time to learn about the lookup function as well as a financial function. So what are the financial functions? Financial functions are used to calculate the financial information, financial data. Okay, adu edar bagenu irbodre financial means adra amount bagge irthare, how to calculate the amount, how to generate the interest, how to calculate the installment, per month installment, okay, principal amount, okay, per month yest kodbeku. So how to calculate this one, all the functions are predefined, means already available in a Excel. Just you need to know how to access them. Okay, so that's one. After that, the another one is a lookup function is used to search the required information from the database. Database is nothing but a, which is a collection of data. It's one kind of a doddudu syntax idangri. Syntax, you know, syntax, water syntax. Okay, ellar mani mele irutte adakka syntax an karitare. Adrolog en irutri neer irutte. So like that, adrolog neer idre, that is one of the container. No, the container containing something, container containing the something. So like that, the database which contains the data related to their business or related that software, as software related, you know, on the in their data irutre. Assume that your college database, nim college do database idre, your college database holding the all the information about the students. No, you want a particular student's information, directly you can search. How to search? Excel olagu search madbodri, nim database irutha tankori database olaga information na en madbodri search madbodu. How to search? Search madaka which function is we require, that is lookup function. Let us see what are those financial function as well as a lookup function. Okay, I am going to sharing the screen. Don't scratch and don't operate on the screen. Very good. 27 are there waiting. Wait madakattari nodi illa 28. Now I'm going to sharing the screen. Okay, if it is visible, raise your hands. Okay, it's visible. So before going to the financial functions, first yav easy ada athana explain martinri. Okay, sheet 14. Okay guys, so in this class I am going to discuss with you the which one, that is lookup function, that is lookup function. ಲುಕ್ಅಪ್ ಫಂಕ್ಷನ್ ಬಗ್ಗೆ ಏನ್ ಮಾಡೋಣ್ರಿ, ಇವಾಗ ಡಿಸ್ಕಸ್ ಮಾಡೋಣ್ರಿ. ವಾಟ್ ಈಸ್ ಲುಕ್ಅಪ್ ಫಂಕ್ಷನ್? ಓಕೆ, ಆಕ್ಚುಲಿ ದ ಲುಕ್ಅಪ್ ಫಂಕ್ಷನ್ ಓಕೆ, ವೆಲ್ಕಮ್ ಗೈಸ್, ವೆಲ್ಕಮ್ ಸ್ವಾಗತ ರೀ ನಿಮಗೆ ಎಲ್ಲಾರ್ಗೂ, ಬಹಳ ಜನ ಬಂದಿರಿ. ಓಕೆ, ಲುಕ್ಅಪ್ ಫಂಕ್ಷನ್, ಅಯ್ಯೋ ಹಂಗೆ ಬಂದಿವ್ರ ಆತರ. ಲುಕ್ಅಪ್ ಫಂಕ್ಷನ್, ಅಸ್ಯೂಮ್ ದಟ್ ದಿಸ್ ಈಸ್ ಯುವರ್ ಡೇಟಾಬೇಸ್, ಮೀನ್ಸ್ ವಿಚ್ ಈಸ್ ಒನ್ ಆಫ್ ದಿ ಟೇಬಲ್. ಡೇಟಾಬೇಸ್ ಇಸ್ ನಥಿಂಗ್ ಬಟ್ ಅ ಕಲೆಕ್ಷನ್ ಆಫ್ ಅ ಟೇಬಲ್ ಓನ್ಲಿ. ಡಿಫ್ರೆಂಟ್ ಟೇಬಲ್ಸ್ ಆರ್ ಇಂಟಿಗ್ರೇಟೆಡ್, ಮೀನ್ಸ್ ದೇ ಆರ್ ಕಂಬೈನ್ಡ್ ಅಂಡ್ ಸ್ಟೋರ್ಡ್ ಇನ್ ಅ ಒನ್ ಡೇಟಾಬೇಸ್. ಅಂದ್ರೆ ಏನ್ರಿ, ಒಂದ್ ದೊಡ್ಡದು assume that a, take a C,
C is considered as a database. And in C, different lake, ನದಿಗಳಿಂದ ಏನ್ ಬರ್ತಿತ್ರಿ, ನೀರ್ ಹರ್ಕೊಂಡ್ ಬರ್ತಿರ್ತಿದ್ರಿ. ಡಿಫ್ರೆಂಟ್ ಡಿಫ್ರೆಂಟ್ ರೀ ಅವು. ಏನು ಲೇಕ್ ಇಸ್ ಡಿಫ್ರೆಂಟ್ ಅಂಡ್ ನದಿ ಮೀನ್ಸ್ ಏನೋ ಇರ್ತಾವಲ್ರಿ, ಅದರಿಂದ ಏನ್ ಬರ್ತಾವ್ರಿ, ನೀರ್ ಬಂದು ಎಲ್ಲಿ ಕೂಡ್ಕೋತಾವ್ರಿ, ಸಿ ಒಳಗ್ ಕೂಡ್ಕೋತಾವ್. ಸೊ ಸಿ ಒಳಗ್ ಏನಿರ್ತದ ಅಂದ್ರ ಇನ್ಫಾರ್ಮೇಶನ್ ಇರ್ತ್ರಿ, ಎಲ್ಲಿದು ಡೇಟಾ, ಸಾರಿ ಇನ್ಫಾರ್ಮೇಶನ್ ಇಸ್ ನಥಿಂಗ್ ಬಟ್ ನೀರ್ ಇರ್ತ್ರಿ, ವಾಟರ್ ಇರುತ್ತೆ. ಎಲ್ಲಿಂದ ಇರ್ತಿರ್ತಿ ವಾಟರ್, ಡಿಫ್ರೆಂಟ್ ಲೇಕ್ಸ್, ಪೋಲ್, ಪಾಂಡ್ ಇಂದ ಎಲ್ಲ ಬಂದ್ ಬಂದ್ ಏನಾಗ್ತಿರ್ತಾವ್ರಿ, ಸ್ಟೋರ್ ಆಗ್ತಿರ್ತೈತಿ ಎಲ್ಲಿ, ಸಿ ಸಿ ಒಳಗ್. ಸೊ ಲೈಕ್ ದಟ್ ಡೇಟಾಬೇಸ್ ಇಸ್ ನಥಿಂಗ್ ಬಟ್ ಒನ್ ಕೈಂಡ್ ಆಫ್ ಅ ಸಿ ವಿಚ್ ಕಂಟೇನ್ಸ್ ದ ಡಿಫ್ರೆಂಟ್ ಟೈಪ್ಸ್ ಆಫ್ ಟೇಬಲ್ಸ್. ಸ್ಟೂಡೆಂಟ್ ಟೇಬಲ್ ಮೀನ್ಸ್ ಟೇಕ್ ಯುವರ್ ಬಿಸ್ನೆಸ್, ಸಾರಿ ಯುವರ್ ಕಾಲೇಜ್ ಡೇಟಾಬೇಸ್. ಕಾಲೇಜ್ ಡೇಟಾಬೇಸ್ ಇಸ್ ಅ ಕಲೆಕ್ಷನ್ ಆಫ್ ಅ ಡಿಫ್ರೆಂಟ್ ಇಂಟರ್ರಿಲೇಟೆಡ್ ಡೇಟಾ. ಇಂಟರ್ರಿಲೇಟೆಡ್ ಡೇಟಾ ಇಸ್ ನಥಿಂಗ್ ಬಟ್ ವಿಚ್ ಇಸ್ ಅ ಕಲೆಕ್ಷನ್ ಆಫ್ ಅ ಟೇಬಲ್ಸ್. ಕಲೆಕ್ಷನ್ ಆಫ್ ಅ ಟೇಬಲ್ಸ್ ವಿಚ್ ಕೈಂಡ್ ಆಫ್ ಅ ಟೇಬಲ್ಸ್, ಸ್ಟೂಡೆಂಟ್ ಟೇಬಲ್ ಇಸ್ ಡಿಫ್ರೆಂಟ್, ಲೆಕ್ಚರರ್ ಟೇಬಲ್ ಇಸ್ ಡಿಫ್ರೆಂಟ್, ನಾನ್ ಸ್ಟಾಫ್ ನಾನ್ ಟೀಚಿಂಗ್ ಸ್ಟಾಫ್ ಇಸ್ ಡಿಫ್ರೆಂಟ್, ಪ್ಲಸ್ ಹೆಚ್ ಡಿ ಟೇಬಲ್ ಇಸ್ ಡಿಫ್ರೆಂಟ್. ಓಕೆ, ನೆಕ್ಸ್ಟ್ ಪ್ರಿನ್ಸಿಪಲ್ ಟೇಬಲ್ ಇಸ್ ಡಿಫ್ರೆಂಟ್. ಸೊ ಲೈಕ್ ದಟ್ ಏನ್ರಿ, ಡಿಫ್ರೆಂಟ್ ಡಿಫ್ರೆಂಟ್ ಟೇಬಲ್ಸ್ ಅಲ್ಲಿ ಕ್ರಿಯೇಟ್ ಮಾಡೋದ್ರಿ. ಟೇಬಲ್ ಅಂದ್ರೆ ನಾಟ್ ದಿಸ್ ಫಿಸಿಕಲ್ ಟೇಬಲ್ ಗೈಸ್ ಯೂಸ್, ಯು ಕ್ಯಾನ್ ಸಿ ಹಿಯರ್, ದಿಸ್ ಇಸ್ ಕಾಲ್ಡ್ ಆಸ್ ಅನ್ ಒನ್ ಟೇಬಲ್, ನೇಮ್, ಸ್ಯಾಲ್ರಿ, ಸಿಟಿ. ಸೊ ದಿಸ್ ಕೈಂಡ್ ಆಫ್ ಇನ್ಫಾರ್ಮೇಶನ್ ಆರ್ ಅರೇಂಜ್ಡ್ ಇನ್ ಅ ಸಿಸ್ಟಮೆಟಿಕ್ ವಾಯ್ಸ್, ಸಿಸ್ಟಮೆಟಿಕ್ ವೇ, ಅಂಡ್ ದಟ್ ಕ್ಯಾನ್ ಬಿ ಸ್ಟೋರ್ಡ್ ಇನ್ ಅ ಡೇಟಾಬೇಸ್. ಡೇಟಾಬೇಸ್ ಬಹಳ ದೊಡ್ಡ ಇರ್ತೈತಿ, ಇದ್ರೊಳಗೆ ಈ ತರ ಇನ್ಫಾರ್ಮೇಶನ್ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಆ ಡೇಟಾಬೇಸ್ ಒಳಗಿಂದು ಇಫ್ ಯು ವಾಂಟ್ ಟು ಆಕ್ಸೆಸ್, ಇಫ್ ಯು ವಾಂಟ್ ಟು ನೋ ದಿ ಪರ್ಟಿಕ್ಯುಲರ್ ಇನ್ಫಾರ್ಮೇಶನ್ ಫಾರ್ ದಟ್ ಡೇಟಾಬೇಸ್, ಫ್ರಮ್ ದಟ್ ಡೇಟಾಬೇಸ್ ಯು ಯೂಸ್ ಅ ಲುಕ್ಅಪ್ ಫಂಕ್ಷನ್. ಓಕೆ, ಐ ವಾಂಟ್ ಟು ಸರ್ಚ್ ಹಿಯರ್, ಆಲ್ರೆಡಿ ಐ ಸರ್ಚ್ ದ ನೇಮ್ ದಟ್ ಇಸ್ ಅಂಕಿತಾ. ಇಸ್ ಶಿ ಸ್ಯಾಲ್ರಿ ಈಸ್, ಹರ್ ಸ್ಯಾಲ್ರಿ ಏನಿತ್ತು ಅಂದ್ರೆ 25,000 ಪ್ಲಸ್ ಶಿ ಸ್ಟೇ ಇನ್ ಅ ಸೋಲಾಪುರ್ ಸಿಟಿ. ಇನ್ ವಿಚ್ ಸಿಟಿ? ಸೋಲಾಪುರ್. ಲೆಟ್ ಅಸ್ ಸಿ ವಾಟ್ ಇಸ್ ಅ ಲುಕ್ಅಪ್ ಫಂಕ್ಷನ್. ಆಕ್ಚುಲಿ ಐ ವಾಂಟ್ ಪಂಕಜ್. ಓಕೆ, ಇನ್ ದ ನೇಮ್ ಕಾಲಮ್ ದ ನೇಮ್ ದ ಪಂಕಜ್, ಐ ವಾಂಟ್ ಅ ಪಂಕಜ್ ಇನ್ಫಾರ್ಮೇಶನ್ ಅಂಡ್ ಹಿ ಸ್ಯಾಲ್ರಿ ಆಲ್ಸೋ ಪ್ಲಸ್ ಹಿ ಸಿಟಿ ವೇರ್ ಹಿ ಸ್ಟೇ ದ ಕೊಪ್ಪದ್, ಕೊಪ್ಪದೊಳಗ ಇರ್ತಾನ. ಸೊ ನಾ ಏನ್ ಮಾಡ್ತೀನಿ ಇಲ್ಲಿ ಅಂದ್ರ ಇಲ್ಲಿ ಬರಿತೀನಿ, ಏನ್ ಬರಿತೀನಿ, ಯಾರ್ದು ಇನ್ಫಾರ್ಮೇಶನ್ ಬೇಕಾಗಿತ್ತು ನನಗ, ಪಂಕಜ್ ದ ಇನ್ಫಾರ್ಮೇಶನ್ ಬಂದ್ ಬೇಕಾಗೈತಲ್ಲ. ಸೊ ಪಂಕಜ್, ಓಕೆ, ಪಿ ಎ ಎನ್ ಕೆ ಎ ಜೆ, ಪಂಕಜ್. ಓಕೆ, ಲೆಟ್ ಅಸ್ ಸಿ, ಐ ವಾಂಟ್ ಅ ಸ್ಯಾಲರಿ ಆಫ್ ದಿಸ್ ಪಂಕಜ್, ಐ ವಾಂಟ್ ಅ ಸ್ಯಾಲರಿ. ಸೊ ಐ ಆಮ್ ಸರ್ಚಿಂಗ್ ದಿ ಸ್ಯಾಲರಿ ಆಫ್ ಐ ಆಮ್ ಸರ್ಚಿಂಗ್ ದಿ ಸ್ಯಾಲರಿ ಆಫ್ ಪಂಕಜ್ ಇನ್ ಅ ವಿಚ್ ಡೇಟಾಬೇಸ್, ದಿಸ್ ಈಸ್ ಅ ಎಂಪ್ಲಾಯ್ ಡೇಟಾಬೇಸ್. ಓಕೆ, ದಿಸ್ ಡೇಟಾಬೇಸ್ ನೇಮ್ ಇಸ್ ದಿಸ್ ಟೇಬಲ್ ನೇಮ್ ಇಸ್ ಅ ಎಂಪ್ಲಾಯ್ ಟೇಬಲ್. ಸೊ ಇನ್ ದಿಸ್ ಟೇಬಲ್ ಐ ಆಮ್ ಗೋಯಿಂಗ್ ಟು ಸರ್ಚಿಂಗ್ ದಿ ಸ್ಯಾಲರಿ ಆಫ್ ಪರ್ಟಿಕ್ಯುಲರ್ ಪರ್ಸನ್, ವಿಚ್ ಪರ್ಸನ್, ಪಂಕಜ್ ಪರ್ಸನ್ ದು ಸ್ಯಾಲರಿನ ಸರ್ಚ್ ಮಾಡತ್ತೀನಿ. ಹೆಂಗ್ ಸರ್ಚ್ ಮಾಡ್ಬೇಕ್ರಿ ಅಂದ್ರ ವಿತ್ ಹೆಲ್ಪ್ ಆಫ್ ಲುಕ್ಅಪ್ ಫಂಕ್ಷನ್. ಲೆಟ್ ಅಸ್ ಸಿ ಹೌ ಟು ಎಂಟರ್ ದಿ ಲುಕ್ಅಪ್ ಫಂಕ್ಷನ್. ಬಿಫೋರ್ ಗೋಯಿಂಗ್ ಟು ಪರ್ಫಾರ್ಮ್ ಎನಿ ಫಂಕ್ಷನ್, ಫಸ್ಟ್ ವಿ ನೀಡ್ ಟು ಎಂಟರ್ ದಿ ಈಕ್ವಲ್ ಟು ಸೈನ್. ನೆಕ್ಸ್ಟ್ ಲುಕ್ಅಪ್, ಲುಕ್ಅಪ್ ಇಸ್ ದೇರ್ ನೋ, ದ ಆಲ್ರೆಡಿ ಪ್ರೀ ಡಿಫೈನ್ಡ್ ಫಂಕ್ಷನ್ ಇಸ್ ದೇರ್, ದಿಸ್ ಒನ್ ಯು ನೀಡ್ ಟು ಎಂಟರ್ ದಿ ಎರ್ ಡಬಲ್. ಓಕೆ, ಸೊ ಇಟ್ಸ್ ಆಟೋಮೆಟಿಕಲಿ ವಿಚ್ ಶೋಸ್ ದಿ ಲುಕ್ಅಪ್ ಫಂಕ್ಷನ್, ಡಬಲ್ ಕ್ಲಿಕ್ ಆನ್ ದಟ್. ಓಕೆ, ಲುಕ್ಅಪ್ ವ್ಯಾಲ್ಯೂ, ಲುಕ್ಅಪ್ ವ್ಯಾಲ್ಯೂ ನಿಮ್ಗೆ ಏನ್ ಬೇಕಾಗೈತ್ರಿ, ಲುಕ್ಅಪ್ ವ್ಯಾಲ್ಯೂ ಮಾಡಿದ್ರೆ. ಓಕೆ, ಲುಕ್ಅಪ್ ವ್ಯಾಲ್ಯೂ ಮೀನ್ಸ್ ವಾಟ್, ನಿಮಗೆ ಏನ್ ವ್ಯಾಲ್ಯೂ ಬೇಕಾಗೈತ್ರಿ, ಲುಕ್ಅಪ್ ವ್ಯಾಲ್ಯೂ ಯಾರ್ದು ವ್ಯಾಲ್ಯೂ ಬೇಕಾಗೈತ್ರಿ ನಿಮಗೆ, ಪಂಕಜ್ ವ್ಯಾಲ್ಯೂ ಬೇಕಾಗೈತಲ್ಲ, ಲುಕ್ಅಪ್ ವ್ಯಾಲ್ಯೂ ಮೀನ್ಸ್ ವಾಟ್, ಪಂಕಜ್ ಬೇಕಾಗಿತ್ತು. ಸೊ ಯು ಕ್ಯಾನ್ ಡಬಲ್ ಕ್ಲಿಕ್ ಆನ್ ದಿಸ್ ಅಂಡ್ ದಿಸ್ ಇಸ್ ಒನ್ ಆಫ್ ದಿ ಸಿಂಟ್ಯಾಕ್ಸ್ ಗೈಸ್, ಇದೇನು ನಿಮಗೆ ಡಿಸ್ಪ್ಲೇ ಆಗತ್ತೈತಲ್ಲ, ದಿಸ್ ಇಸ್ ಅ ಸಿಂಟ್ಯಾಕ್ಸ್ ಹೌ ಟು ರೈಟ್ ಅ ಫಂಕ್ಷನ್. ಇಲ್ಲಿ ಇರ್ತಾವ್ರಿ ನೀವು ಇದು ನೋಡಿ ನೀವು ಎಂಟರ್ ಮಾಡಿದ್ರೆ ಸಾಕ್ರಿ. ಓಕೆ, ಹಿಯರ್ ಪಂಕಜ್ದು ಬೇಕಾಗೈತಿ ಪ್ಲಸ್ ಏನ್ ಬೇಕಾಗಿತ್ತು, ಲುಕ್ಅಪ್ ವೆಕ್ಟರ್. ಲುಕ್ಅಪ್ ವೆಕ್ಟರ್ ಮೀನ್ಸ್ ಪಂಕಜ್ದು ಇನ್ಫಾರ್ಮೇಶನ್ ಬೇಕಾಗೈತಿ. ಎಲ್ಲಿಂದ ಬೇಕಾಗೈತ್ರಿ, ಲುಕ್ಅಪ್ ವೆಕ್ಟರ್ ಮೀನ್ಸ್ ಎಲ್ಲಿಂದ ಬೇಕಾಗೈತಿ ನಿಮ್ಗೆ, ಈ ಫುಲ್ ಡೇಟಾಬೇಸ್ ಇಂದ ಬೇಕಾಗೈತಲ್ಲ. ಯು ನೀಡ್ ಟು ಸೆಲೆಕ್ಟ್ ದಿಸ್ ಹೋಲ್ ಡೇಟಾಬೇಸ್ ಲೈಕ್ ದಿಸ್, ಈ ಡೇಟಾಬೇಸ್ ಇಂದ ಬೇಕಾಗೈತೆ. ಓಕೆ, ಆಟೋಮೆಟಿಕಲಿ ವಿ ಜನರೇಟ್ ದಿ A2 to C15. A2 ಮೀನ್ಸ್ ವಾಟ್, ದಿಸ್ ಇಸ್ ಅ 8th ಕಾಲಮ್. ಅಲ್ಲಿಂದ ಟೂತ್ ರೋ ಅದ ನೋಡ್ರಿ, ಆಕಾಂಕ್ಷಾ ಹಿಡ್ಕೊಂಡು ಫ್ರಾಮ್ ದಟ್ ಎಲ್ಲಿಂದ್ರಿ, C15 ಮೀನ್ಸ್ ಸೀತ್ ಕಾಲಮ್ ಒಳಗ 15th ರೋ ಇಲ್ಲಿ ತನ ನಾ ಸೆಲೆಕ್ಟ್ ಮಾಡಿನಲ್ಲ. ಸೊ ದಿಸ್ ಇಸ್ ಒನ್ ಆಫ್ ದಿ ಯುವರ್ ಡೇಟಾಬೇಸ್. ಈ ಹೋಲ್ ಡೇಟಾಬೇಸ್ ಒಳಗ ಅಂಕಿತದು ಏನ್ ಬೇಕಾಗಿತ್ರಿ ನಿಮಗ, ರಿಸಲ್ಟ್ ವೆಕ್ಟರ್ ಮೀನ್ಸ್ ನಿಮಗೆ ರಿಸಲ್ಟ್ ಏನ್ ಬೇಕಾಗಿತ್ರಿ, ಸ್ಯಾಲರಿ. ಓಕೆ, ಇಲ್ಲಿ ಏನ್ ತೋರಿಸ್ತೀರಿ, ನೆಕ್ಸ್ಟ್ ಕಾಮಾ ಇಸ್ ದೇರ್ ನೋ, ಯು ಜಸ್ಟ್ ಎಂಟರ್ ದಿ ಕಾಮಾ ಹಿಯರ್ ಅಂಡ್ ರಿಸಲ್ಟ್ ವೆಕ್ಟರ್. ನಿಮಗೆ ರಿಸಲ್ಟ್ ಏನ್ ಬೇಕಾಗಿತ್ರಿ, ಆಕ್ಚುಲಿ ಐ ಆಮ್ ಸರ್ಚಿಂಗ್ ದಿ ಸ್ಯಾಲರಿ ಆಫ್ ದಟ್ ಪಂಕಜ್ ನೋ. ಸೊ ಜಸ್ಟ್ ಯು ಕ್ಯಾನ್ ಸೆಲೆಕ್ಟ್ ದ ಸ್ಯಾಲರಿ ಕಾಲಮ್,
Okay. Next, close the bracket. Enter. 25,000 of the Pankaj. As you can see, Nodri, Pankaj, the 25,000 other salary. Try to understand, guys. Try to understand. This is very easy. Very easy. Okay. Very easy. Don't confuse. Confuse aga hog badre. I explain once again. Once again, explain, Martin. Don't worry about that. Okay. The formula. Okay. Illi inosade Martin Nodri. Before going to perform any function, first we need to enter the equal to sign. Okay. I enter the equal to sign. Which function I am going to performing? Lookup function. Okay. Lookup function means searching a important data from the database. Okay. Lookup. Na search madatindri. Yen search madatindri na? Yardu search madatindri na? Lookup value is there. No. Yardu search madakatindri na? Pankaj do. Ili just click madre. Yen adri click madra? E column. ಪ್ಲಸ್ ಫೋರ್ತ್ ರೋ ಅಂತ ಬರುತ್ತೆ ರೀ. ಇಲ್ಲಿ ಡೈರೆಕ್ಟ್ ಅಲ್ಲೇ ತೋರಿಸ್ತೀರಿ. ಇಲ್ಲ ಅಂದ್ರೆ ಡೈರೆಕ್ಟ್ ನೀವು ಏನ್ ಮಾಡ್ಬೋದು ರೀ, ಪಂಕಜ್ ಅಂತ ಎಂಟರ್ ಮಾಡ್ಬೋದಿಲ್ಲ. E14 ಅಂತ ಎಂಟರ್ ಮಾಡ್ಬೋದ್ರಿ. E4 ಅಂತ ಎಂಟರ್ ಮಾಡ್ಬೋದು ರೀ. ಲುಕ್ಅಪ್ ವ್ಯಾಲ್ಯೂಸ್ ನ ತಿಂಬಟ ಇ ವ್ಯಾಲ್ಯೂ, ಪಂಕಜ್ ದು ವ್ಯಾಲ್ಯೂ. ಪಂಕಜ್ ಇಸ್ ಒನ್ ಆಫ್ ದಿ ವ್ಯಾಲ್ಯೂ ಹಿಯರ್. ಓಕೆ. ಈ ವ್ಯಾಲ್ಯೂ ಪ್ಲಸ್ ಏನ್ ತೋರ್ಸಾತ್ರಿ, ಏನ್ ತೋರ್ಸಾರಿ ಅವರು? ಕಾಮಾ ಸಿಂಬಲ್ ಇಸ್ ದೇರ್ ನೋ? ಜಸ್ಟ್ ಎಂಟರ್ ದಿ ಕಾಮಾ ಹಿಯರ್. ಲುಕ್ಅಪ್ ವೆಕ್ಟರ್, ಲುಕ್ಅಪ್ ವೆಕ್ಟರ್ ಇಸ್ ನಥಿಂಗ್ ಬಟ್ ನಾವ್ ಎಲ್ಲಿ ನೋಡ್ಬೇಕು, ಯಾವ ವೆಕ್ಟರ್ ಒಳಗ್ ನೋಡ್ಬೇಕು, ಯಾವ ಒಂದ್ ಪ್ಲೇಸ್ ಒಳಗ, ಯಾವ ಒಂದು ಡೇಟಾಬೇಸ್ ಒಳಗ ಈ ಪಂಕಜ್ ವ್ಯಾಲ್ಯೂ ನಾವ್ ಸರ್ಚ್ ಮಾಡ್ಬೇಕು. ಎಲ್ಲಿಂದ ಸರ್ಚ್ ಮಾಡ್ಬೇಕು ನಾವು? ದಿಸ್ ಡೇಟಾಬೇಸ್ ಒಳಗ್ ಇಲ್ರಿ. ಜಸ್ಟ್ ಯು ಕ್ಯಾನ್ ಸೆಲೆಕ್ಟ್ ದಿ ಹೋಲ್ ಡೇಟಾಬೇಸ್ ಲೈಕ್ ದಿಸ್. ಈ ತರ ನೀವು ಸೆಲೆಕ್ಟ್ ಮಾಡ್ಬೇಕ್ರಿ, ದಿಸ್ ಹೋಲ್ ಡೇಟಾಬೇಸ್ ಲೈಕ್ ದಿಸ್. ಓಕೆ. ಸೆಲೆಕ್ಟ್ ಮಾಡಿದ್ರೆ ಸಾಕು, ಇಮಿಡಿಯೇಟ್ ವಿಚ್ ಟೇಕ್ಸ್ ದಿ A2 to C15. A2 ಮೀನ್ಸ್ 8th ಕಾಲಮ್ ಒಳಗ 2 ವ್ಯಾಲ್ಯೂ ಹಿಡ್ಕೊಂಡು ಸಿ ಕಾಲಮ್ ಒಳಗ 15th ವ್ಯಾಲ್ಯೂ ತನಕ ಎಲ್ಲಾ ಡೇಟಾ ಸ್ಟೋರ್ ಮಾಡಿರಿ ಅಂದ್ರೆ ದಿಸ್ ಡೇಟಾಬೇಸ್. ಓಕೆ. ಇದ್ರ ಅರ್ಥ ಏನ್ರಿ ಅಂದ್ರ, ಪಂಕಜ್ ವ್ಯಾಲ್ಯೂ ಫ್ರಾಮ್ ದಿಸ್ ಡೇಟಾಬೇಸ್. ಏನ್ ಬೇಕಾಗೈತ್ರಿ ನಮಗ ರಿಸಲ್ಟ್? ಏನ್ ಬೇಕಾಗೈತಿ? ಲುಕ್ಅಪ್ ವೆಕ್ಟರ್. ಮೀನ್ಸ್ ನಮಗ್ ಲುಕ್ಅಪ್ ವೆಕ್ಟರ್ ಆಯ್ತು, ರಿಸಲ್ಟ್. ನಮಗ್ ರಿಸಲ್ಟ್ ಏನ್ ಬೇಕಾಗಿತ್ರಿ? ಐ ಆಮ್ ಸರ್ಚಿಂಗ್ ದಿ ಸ್ಯಾಲರಿ ಆಫ್ ದಿ ಪಂಕಜ್. ನೋ, ಐ ಆಮ್ ಸರ್ಚಿಂಗ್ ದಿ ಸ್ಯಾಲರಿ ಆಫ್ ಪಂಕಜ್. ಸೊ ದಾಟ್ಸ್ ವೈ ಈ ಸ್ಯಾಲರಿ ಕಾಲಮ್ ಒಳಗ ಅಷ್ಟು ನಾವು ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕ್ರಿ. ಸ್ಯಾಲರಿ ಕಾಲಮ್ ಒಳಗ ಪಂಕಜ್ದು ಸ್ಯಾಲರಿ ಏನ್ ಅಂತ ನಾವು ಸರ್ಚ್ ಮಾಡತ್ತೀರಿ. B15 ಇಸ್ ನಥಿಂಗ್ ಬಟ್ ಬಿತ್ ಕಾಲಮ್ ಅಂಡ್ ಅಪ್ ಟು 15th ರೋ ತನಕ ರೀ. ಓಕೆ. ಸೆಲೆಕ್ಟ್ ಆಗಿರ್ತೈತ್ರಿ ಡೇಟಾ. ಓಕೆ. ಜಸ್ಟ್ ಕ್ಲೋಸ್ ದಿ ಬ್ರಾಕೆಟ್, ಎಂಟರ್. ದ 25,000 ಇಸ್ ಅ ಸ್ಯಾಲರಿ ಆಫ್ ದಿಸ್ ಪಂಕಜ್. ಓಕೆ. ನಾವ್ ದ ಸೇಮ್ ಮೆಥಡ್ ಈಸ್ ಅಪ್ಲೈಡ್ ಟು ಫೈಂಡ್ ದಿ ಸಿಟಿ ಆಫ್ ದಿ ಪಂಕಜ್. ಲೆಟ್ ಅಸ್ ಸೀ ಹೌ ಟು ಫೈಂಡ್ ದಿ ಸಿಟಿ. ಸೇಮ್ ಫಂಕ್ಷನ್ ರೀ. ಐ ಆಮ್ ಸರ್ಚಿಂಗ್ ದಿ ಸಿಟಿ ಆಫ್ ದಿ ಪಂಕಜ್ ಫ್ರಮ್ ದಿ ಡೇಟಾಬೇಸ್. ಸೊ ಸೇಮ್ ಮೆಥಡ್ ಇಸ್ ಅಪ್ಲೈಡ್ ಹಿಯರ್. ಈಕ್ವಲ್ ಟು ಸೈನ್, ಲುಕ್ಅಪ್, ಐ ಆಮ್ ಸರ್ಚಿಂಗ್. ಲುಕ್ಅಪ್ ಇಸ್ ನಥಿಂಗ್ ಬಟ್ ಅ ಸರ್ಚಿಂಗ್. ಏನ್ ಸರ್ಚ್ ಮಾಡಾತಿರಿ? ಯಾರ್ದು ಸರ್ಚ್ ಮಾಡಾಕ್ತಿರಿ? ಪಂಕಜ್ದು. ಜಸ್ಟ್ ಕ್ಲಿಕ್ ಆನ್ ದಟ್ ಕಾಮಾ. ಏನ್ ಸರ್ಚ್ ಮಾಡಾತಿರಿ? ಎಲ್ಲಿಂದ ಸರ್ಚ್ ಮಾಡಾತಿರಿ? ಲುಕ್ಅಪ್ ವೆಕ್ಟರ್ ಫ್ರಮ್ ದಿಸ್ ಡೇಟಾಬೇಸ್. ಓಕೆ. ಜಸ್ಟ್ ಯು ಕ್ಯಾನ್ ಸೆಲೆಕ್ಟ್ ದಿಸ್ ಹೋಲ್. ಓಕೆ. ಆಟೋಮೆಟಿಕಲಿ ವಿಚ್ ಜಸ್ಟ್ ಯು ಕ್ಯಾನ್ ಸೆಲೆಕ್ಟ್ ದಿಸ್. ಹಾ, ಸೆಲೆಕ್ಟ್ ಆಯ್ತ್ರಿ. A2 to C15. ಕಾಮಾ. ಏನ್ ಸರ್ಚ್ ಮಾಡಾತಿರಿ? ರಿಸಲ್ಟ್ ಏನ್ ಬರ್ಬೇಕು ನಿಮ್ಗೆ? ರಿಸಲ್ಟ್ ಏನ್ ಸರ್ಚ್ ಮಾಡಾತಿರಿ? ಸಿಟಿ. ಸೊ ಜಸ್ಟ್ ಯು ಕ್ಯಾನ್ ಸೆಲೆಕ್ಟ್ ದಿ ದಿಸ್ ಕಾಲಮ್ ಸಿಟಿ. ಜಸ್ಟ್ ಇದನ್ನ ಕಲೆಕ್ಟ್ ಸಿಟಿನ ಸೆಲೆಕ್ಟ್ ಮಾಡ್ಕೊಡಿ. ಅಯ್ಯೋ, ಎಲ್ಲೈತ್ರಿ ಇದು? ಒಂದ್ಸರಿ. ಈಕ್ವಲ್ ಟು ಲುಕ್ಅಪ್ ಫಂಕ್ಷನ್. ಲುಕ್ಅಪ್ ವ್ಯಾಲ್ಯೂ ಮೀನ್ಸ್ ಪಂಕಜ್ ಇಸ್ ಅ ವ್ಯಾಲ್ಯೂ ಹಿಯರ್. ಲುಕ್ಅಪ್ ವೆಕ್ಟರ್ ಮೀನ್ಸ್ ಹಿಯರ್ ದ ಹೋಲ್ ಡೇಟಾಬೇಸ್. ನೆಕ್ಸ್ಟ್ ಕಾಮಾ. ವೆಕ್ಟರ್ ರಿಸಲ್ಟ್ ಮೀನ್ಸ್ ಸಿಟಿ. ಇದು ಈಕ್ವಲ್ ಟು ಲುಕ್ಅಪ್ ವ್ಯಾಲ್ಯೂ ಪಂಕಜ ಕಾಮಾ ಫ್ರಮ್ ದಿಸ್ ಡೇಟಾಬೇಸ್ ಕಾಮಾ. ಇಲ್ಲ ನೋಡಿಕೊಂಡು ಇಟ್ಸ್ ನಾಟ್ ಸೆಲೆಕ್ಟಿಂಗ್. ವೈ ಪಂಕಜ ಲುಕ್ಅಪ್ ವೆಕ್ಟರ್ ಕಾಮಾ ರಿಸಲ್ಟ್ ಸಿಟಿ. C15 ಬಂತ ನೋಡ್ರಿ. C15 ಎಂಟರ್.
ಕೊಪ್ಪದ್ ಇಸ್ ಅ ಪಂಕಜ್ ಸಿಟಿ ಇಸ್ ಕೊಪ್ಪದ್ ತಗೋತ್ರಿ ಗೆಟಿಂಗ್ ಆರ್ ನಾಟ್ ಗೈಸ್ ಸುಮ್ ಅದಿರೋ ಇಲ್ಲೋ ಗೆಟಿಂಗ್ ಆರ್ ನಾಟ್ ಹೌ ಟು ಫೈಂಡ್ ದ ಇನ್ಫಾರ್ಮೇಶನ್ ರಿಕ್ವೈರ್ಡ್ ಇನ್ಫಾರ್ಮೇಶನ್ ಫ್ರಮ್ ದಿ ಡೇಟಾಬೇಸ್ ಗೆಟಿಂಗ್ ಆರ್ ನಾಟ್ ಎನಿ ಒನ್ ವಾಂಟ್ ಒನ್ಸ್ ಅಗೇನ್ ಎಕ್ಸ್ಪ್ಲನೇಷನ್ okay so this is we can calculate the lookup function in a one sheet if you want the same calculation in a another sheet ava hang martiri okay let us see that also entry in the 15 so na hogtinri sheet 15 ka so I am sheet 15 I am performing the function here which function lookup function okay lookup function hogtinri that is lookup value enri lookup value yardri nane heena anta bari okay heena uta ಏನ್ರಿ ಕ್ಲಾಸ್ ಮುಗಿಯಾಗ ಬರ್ತಾರ ಏನ್ ಇವ್ರು ಸೊ ಲುಕ್ಅಪ್ ಫಂಕ್ಷನ್ ಸೊ ಐ ಆಮ್ ಪರ್ಫಾರ್ಮಿಂಗ್ ದಿ ಲುಕ್ಅಪ್ ಫಂಕ್ಷನ್ ಹಿಯರ್ ಇನ್ ದಿಸ್ ಪೇಜ್ ಇನ್ ದಿಸ್ ಎಕ್ಸೆಲ್ ಶೀಟ್ ದ ಡೇಟಾಬೇಸ್ ಇಸ್ ನಾಟ್ ಅವೈಲೇಬಲ್ ದ ಡೇಟಾಬೇಸ್ ಇಸ್ ಅವೈಲೇಬಲ್ ಇನ್ ಅ ಪ್ರೀವಿಯಸ್ ಎಕ್ಸೆಲ್ ಶೀಟ್ ದಟ್ ಈಸ್ ಅ ಶೀಟ್ 14 ಬಟ್ ವಿ ಕ್ಯಾನ್ ಆಕ್ಸೆಸ್ ವಿ ಕ್ಯಾನ್ ಪರ್ಫಾರ್ಮ್ ದಿ ಫಂಕ್ಷನ್ಸ್ ಇನ್ ಅ ಅನದರ್ ಶೀಟ್ ಆಲ್ಸೋ ಲೆಟ್ ಅಸ್ ಸಿ ಹೌ ವಿ ಕ್ಯಾನ್ ಕ್ಯಾಲ್ಕುಲೇಟ್ ದಟ್ ಒನ್ ಓಕೆ ಲುಕ್ಅಪ್ ವ್ಯಾಲ್ಯೂ ಇಸ್ ನಥಿಂಗ್ ಬಟ್ ಐ ವಾಂಟ್ ಅ ವ್ಯಾಲ್ಯೂ ದಟ್ ಈಸ್ ಅ ಹೀನಾ ಓಕೆ ಹೀನಾ ಬೇಕಾಗಿದ್ರೆ ನಾನು ಅಲ್ಲಿ ಏನು ಹೀನಾ ಟೈಪ್ ಮಾಡಿರಲ್ಲ ಸೇಮ್ ವ್ಯಾಲ್ಯೂ ಸೇಮ್ ಸ್ಪೆಲ್ಲಿಂದ ಇಲ್ಲಿ ಟೈಪ್ ಮಾಡ್ಕೊಂಡು ಇಟ್ಕೋಬೇಕ್ರಿ ಓಕೆ ನಾ ಹೀನಾ ಅಂತ ಆಲ್ರೆಡಿ ಟೈಪ್ ಮಾಡ್ಕೊಂಡು ಇಟ್ಕೊಂಡಿನಿ ಜಸ್ಟ್ ಯು ಕ್ಯಾನ್ ಕ್ಲಿಕ್ ಆನ್ ದಟ್ ಇ ಫೋರ್ ಈಸ್ ಓಕೆ ನೆಕ್ಸ್ಟ್ the lookup vector lookup vector means what we need to select here the vector whole database na select maadkobekri but is phase e one excel sheet olaga en illa ri database illa just you can go to the sheet 14 here and select this one idana select maadabodri neevu ee tara select maadi sheet 15 hogri nodri sheet 15 812 to 59 so actually ಶೀಟ್ 15 ಅದರಿ ನಾವ್ ಎಲ್ಲಿಂದ ತಗೊಳತೀವ್ರಿ ಇದು ವ್ಯಾಲ್ಯೂ ಶೀಟ್ 14 ಒಳಗಿನ ತಗೊಳತಿರ್ಲ ಸೊ 15 ಇದ್ದಿದ್ ಏನ್ ಮಾಡ್ಬೇಕು ನೀವು ಜಸ್ಟ್ ಮಾಡಿಫೈ ಇಸ್ ಟು 14 ಓಕೆ ಲೆಟ್ ಅಸ್ ಕಾಮಾ ರಿಸಲ್ಟ್ ವೆಕ್ಟರ್ ನಮಗೆ ಏನ್ ಬೇಕಾಗೈತ್ರಿ ಐ ಆಮ್ ಫೈಂಡಿಂಗ್ ದಿ ಸ್ಯಾಲರಿನೋ ಐ ಆಮ್ ಸರ್ಚಿಂಗ್ ದಿ ಸ್ಯಾಲರಿನೋ ದಟ್ ಸ್ಯಾಲರಿ ಇಸ್ ಅವೈಲೇಬಲ್ ಇನ್ ಅ ಪ್ರೀವಿಯಸ್ ಶೀಟ್ ದಟ್ ಈಸ್ ಅ ಶೀಟ್ 14 ಯು ಕ್ಯಾನ್ ಜಸ್ಟ್ ಕ್ಲಿಕ್ ಆನ್ ದಟ್ ಇದನ್ನ ಏನ್ ಮಾಡ್ರಿ ಸೆಲೆಕ್ಟ್ ಮಾಡ್ರಿ ಸೆಲೆಕ್ಟ್ ಮಾಡಿ ಮತ್ತೆ ಶೀಟ್ 15 ಹೋಗ್ರಿ ದ ಶೀಟ್ 15 ಅಂದ್ರೆ ಏನ್ರಿ ಪ್ರೆಸೆಂಟ್ ವ್ಯಾಲ್ಯೂ ತೋರ್ಸಾದು ಪ್ರೆಸೆಂಟ್ ಶೀಟ್ ಅದು ಎಲ್ಲಿ ತಗೊಂಡಿವ್ ನಾವು ಸ್ಯಾಲರಿ ಏನದು ಶೀಟ್ 14 ಒಳಗಿನ ತಗೊಂಡಿವಲ್ಲ ಸೊ ಜಸ್ಟ್ ಯು ಕ್ಯಾನ್ ಮಾಡಿಫೈ ಇನ್ ಟು 14 ಓಕೆ 14 ಮಾಡಿಫೈ ಮಾಡಿ ಎಂಟರ್ ಮಾಡ್ರಿ ಬ್ಯಾಂಗ್ಳೂರ್ ನಾ ಏನ್ ಸೆಲೆಕ್ಟ್ ಮಾಡ್ದೆ ರೀ ಸಿಟಿ ಸೆಲೆಕ್ಟ್ ಮಾಡ್ದೆ ಏನು ಸ್ಯಾಲ್ರಿ ಸೆಲೆಕ್ಟ್ ಮಾಡ್ದೆ ಸಿಟಿ ಸೆಲೆಕ್ಟ್ ಮಾಡೀನಿ ದಟ್ಸ್ ವೈ ಬ್ಯಾಂಗ್ಳೂರ್ ಬಂದದ್ರಿ ಅಕ್ಕಿಂದು ಯಾರ್ದು ಹೀನಾದು ಸೊ ಒನ್ಸ್ ಅಗೇನ್ ಐ ವಿಲ್ ಸರ್ಚ್ ದಿ ಸ್ಯಾಲರಿ ಹಿಯರ್ ಈಕ್ವಲ್ ಟು ಲುಕ್ಅಪ್ ಓಕೆ ಲುಕ್ಅಪ್ ಏನ್ ಬೇಕಾಗಿತ್ತು ಯಾರ್ದು ವ್ಯಾಲ್ಯೂ ಬೇಕಾಗಿತ್ತು ನನಗೂ ಹೀನಾದ್ ಬೇಕಾಗಿತ್ತು ಓಕೆ ಕಮಾ ನೆಕ್ಸ್ಟ್ ಲುಕ್ಅಪ್ ವೆಕ್ಟರ್ ಮೀನ್ಸ್ ವಾಟ್ ಅವರ್ ಡೇಟಾಬೇಸ್ ಡೇಟಾಬೇಸ್ನ ಸೆಲೆಕ್ಟ್ ಮಾಡ್ಕೋರಿ ಹೋಲ್ ಡೇಟಾಬೇಸ್ ಸೆಲೆಕ್ಟ್ ಮಾಡಿಕೊಂಡು ಶೀಟ್ 15 ಬರ್ರಿ ಬಟ್ ವಿತ್ ಶೋವಿಂಗ್ ಅ ಶೀಟ್ 15 ಹಿಯರ್ ಆ ಡೇಟಾಬೇಸ್ ಎಲ್ಲ ಅದ ರೀ ಶೀಟ್ 14 ಒಳಗೆ ಅದಲ್ಲ ಜಸ್ಟ್ ಯು ನೀಡ್ ಟು ಮಾಡಿಫೈ ದಿಸ್ ಒನ್ 14 ಪ್ಲಸ್ ಕಾಮಾ ಆ್ಯಂಡ್ ರಿಸಲ್ಟ್ ವೆಕ್ಟರ್ ಐ ವಾಂಟ್ ಅ ಸ್ಯಾಲರಿ ಸ್ಯಾಲರಿ ಬೇಕ್ರಿ ನಾ ಈಗ ಹೋಗಿ ಸ್ಯಾಲರಿದು ಸೆಲೆಕ್ಟ್ ಮಾಡ್ಕೋತೀನಿ ರೀ ಎಲ್ಲಿಂದು ಇಲ್ಲಿದ್ರಿ ನಾ ಆಗಳೆ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ ರೀ ಅದಕ್ಕದು ಏನು ಬಂತು ಅಯ್ಯೋ ಏನಾಗ್ತಿರೋದು ಸೆಲೆಕ್ಟ್ ದಿ ಸ್ಯಾಲ್ರಿ ಆ್ಯಂಡ್ ಮೂವ್ ಟು ದಿಸ್
page, that is a sheet 15. Sheet 15 is a current page. This is either page torsadetra. So I refer the database from which page? That is sheet 14. Just you can click, modify that one. Okay, close mandatory. It shows the salary of that Hina is 32,000. Adano illa nodri sheet 14 ola hogi Hina illa dalaki Hina illa da nodri 32,000 adala. So it's showing 32,000 no. Andra we can perform the lookup function in an other excel sheet also. Other excel sheet olagu nam en madbodri perform madbodu ade sheet olaga database irutha allena nav calculate madbekante rules and regulations illari. So these are called as an lookup function. Next, the financial functions. What are the financial functions here? Assume that PV equal to, actually PV stands for a present value, okay, discount value. Let us see in the financial functions. Why the financial functions are used? To calculate the financial data. Financial calculation endre madidittu andra complex ittu andra you can go to the financial functions that are already available in the Excel sheet. Let us even take one example for the financial functions. If a bike dealer wants to sell a bike of rupees 60,000 in a discount price and with installment, okay, as in that over dealer adandre he is want to sell the one bike of worth rupees 60,000 in a discount. Adu onda bike adare avanatra adana marakatandre, okay, avu marbekan madan henga andra discount olaga okay, but ava en madatane discount olaga neenu marakatini nee per month 2500 invest maadbeku ninige percentage eshtu percentage rate kodaktini andra 5% is eshtu ola muttusbeku nee andra 2 years is a duration, that is a 24 months olaga nee muttusbeku anta requirement kotanre is. So en maadbeku andre ava en maadbekri per month he want to invest means per month he ava en maadbekri installment 25,000 ಕಟ್ಟಬೇಕು. ಇನ್ಸ್ಟಾಲ್ಮೆಂಟ್ ಎಷ್ಟು ಇಯರ್ ಅದರಿ? ಟೂ ಇಯರ್ಸ್, ದಟ್ ಈಸ್ 24 ಮಂತ್. ಟೋಟಲ್ ಅವ ಎಷ್ಟು ಕಟ್ಟಬೇಕು? 60,000 ಕಟ್ಟಬೇಕು. ಸೊ ಇದನ್ನ ಅವ ಡಿಸ್ಕೌಂಟ್ ಒಳಗೆ ಕೊಟ್ಟ ಅಂದ್ರೆ ಎಷ್ಟು ಆಗ್ತಿರಬಹುದು? 5% ತಗೊಳತ ನಾವು ಆಕ್ಚುಲಿ ಬಡ್ಡಿ ಜಾಸ್ತಿ ತಗೋಬೇಕಾಗಿತ್ತು. ಜಾಸ್ತಿ ತಗೊಂಡ್ರೆ ಒಂದು ಏನಾಗ್ತಿತ್ತು, 60 above 60 ತನಕ ಬರ್ತಿತ್ತು. ಬಟ್ ಅವ ಏನ್ ಮಾಡತ್ತಾನ ಅವ್ರಿಗೆ ಇಂಟ್ರೆಸ್ಟ್ ಎಷ್ಟು ಕಟ್ಟಾಕತ್ತಾನ? ಓನ್ಲಿ 5% ಕಟ್ಟಾತಾನ್ರಿ ರೇಟ್. ಓಕೆ, ಸೊ ಹಿಯರ್ ಹೌ ಟು ಕ್ಯಾಲ್ಕುಲೇಟ್ ಅವ ಎಷ್ಟು ಕಟ್ಟಬೇಕು ಈಗ. ಲೆಟ್ ಅಸ್ ಸಿ ದಟ್ ಒನ್. ಸೊ ಪಿವಿ ಮೀನ್ಸ್ ನಥಿಂಗ್ ಬಟ್ ಅ ಪ್ರೆಸೆಂಟ್ ವ್ಯಾಲ್ಯೂ. ಅವ ಏನ್ ಮಾಡತ್ತಾನ್ರಿ ಡಿಸ್ಕೌಂಟ್ ಆಗಿ ಪ್ರೆಸೆಂಟ್ ವ್ಯಾಲ್ಯೂ ಎಷ್ಟು ಕೊಡ್ಬೇಕು ಅವನಿಗೆ ಡೀಲರಿಗೆ? ಓಕೆ, ಪ್ರೆಸೆಂಟ್ ವ್ಯಾಲ್ಯೂ ಅವನಿಗೆ ಎಷ್ಟು ಕೊಡ್ಬೇಕು ಅಂತ ನಾವು ಒಂದ್ ಕ್ಯಾಲ್ಕುಲೇಟ್ ಮಾಡ್ಬೇಕು ಅಂದ್ರ ದ ಪಿವಿ ಫಂಕ್ಷನ್ ಇಸ್ ಅವೈಲೇಬಲ್ ಇನ್ ಅ ಫಿನಾನ್ಷಿಯಲ್ ಫಂಕ್ಷನ್. ಯು ಕ್ಯಾನ್ ಯೂಸ್ ದಟ್ ಒನ್. ಜಸ್ಟ್ ಯು ಕ್ಯಾನ್ ಕ್ಲಿಕ್ ಹಿಯರ್. ಪಿ ಈಕ್ವಲ್ ಟು ಯಾವುದೇ ಒಂದ್ ಪರ್ಫಾರ್ಮ್ ಮಾಡತ್ತಿರಿ ಫಂಕ್ಷನ್ ಅಂದ್ರ ಫಸ್ಟ್ ಯು ನೀಡ್ ಟು ಎಂಟರ್ ದಿ ಈಕ್ವಲ್ ಟು ಸೈನ್ ಗೈಸ್. ಓಕೆ, ಮೋಸ್ಟ್ ಟೈಮ್ಸ್ ಐ ರಿಪೀಟೆಡ್ ದಿಸ್ ಒನ್. ವೈ? ಬಿಕಾಸ್ ಭಾಳ ಸತೇನೆ ನೆನ್ಪಾರ್ತಿರಿ, ನಾನೇ ನೆನ್ಪಾರ್ತೀನಿ, ಗೊತ್ತಿರಂಗಿಲ್ಲ. ಒಮ್ಮೆ ಪಟಕನೇನ ಪಿ ವಿ ಅಂತ ಎಂಟ್ರಿ ಮಾಡಿಬಿಡ್ತೀವಿ, ಏನು ಬರಂಗಿಲ್ಲ ರೀ. ಫಸ್ಟ್ ಬಿಫೋರ್ ಗೋಯಿಂಗ್ ಟು ಪರ್ಫಾರ್ಮ್ ದಿ ಫಂಕ್ಷನ್ಸ್ ಯು ನೀಡ್ ಟು ಎಂಟರ್ ದಿ ಈಕ್ವಲ್ ಟು ಸೈನ್. ಓಕೆ, ಐ ಆಮ್ ಪರ್ಫಾರ್ಮಿಂಗ್ ದಿ ಪಿ ವಿ ಫಂಕ್ಷನ್ ಹಿಯರ್. ಓಕೆ, ದಟ್ಸ್ ವೈ ಪಿ ವಿ ಇಸ್ ಆಲ್ರೆಡಿ ಇನ್ ಅ ಲಿಸ್ಟ್. ದಿಸ್ ಫಿನಾನ್ಷಿಯಲ್ ಫಂಕ್ಷನ್ ಇಸ್ ಲಿಸ್ಟ್. ಸೊ ಆಕ್ಚುಲಿ ವಿಚ್ ರಿಟರ್ನ್ಸ್ ದಿ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಇನ್ವೆಸ್ಟ್ಮೆಂಟ್, ದ ಟೋಟಲ್ ಅಮೌಂಟ್ ದಟ್ ಸಿರೀಸ್ ಆಫ್ ಅ ಫ್ಯೂಚರ್ ಪೇಮೆಂಟ್ ಇನ್ ಅ ವರ್ತ್. ನಾವು ಅಂದ್ರೆ ಏನ್ರಿ, ಪಿ ವಿ ಫಂಕ್ಷನ್ ವಿಚ್ ರಿಟರ್ನ್ಸ್ ದಿ ಪ್ರೆಸೆಂಟ್ ವ್ಯಾಲ್ಯೂ ಆಫ್ ಇನ್ವೆಸ್ಟ್ಮೆಂಟ್. ಇನ್ವೆಸ್ಟ್ಮೆಂಟ್ ಎಷ್ಟ್ ಮಾಡಾತೀವಿ ಅದ್ರದ್ದು ಪ್ರೆಸೆಂಟ್ ವ್ಯಾಲ್ಯೂ ತೋರಿಸ್ತದ್ರಿ. ಅಂಡ್ ದ ಟೋಟಲ್ ಅಮೌಂಟ್ ದಟ್ ಅ ಸಿರೀಸ್ ಆಫ್ ಫ್ಯೂಚರ್ ಪೇಮೆಂಟ್ ಇಸ್ ವರ್ತ್. ನಾವು ಎಷ್ಟು ಕಟ್ಬೇಕು ಟೋಟಲ್ ಮುಂದ್ ಎಷ್ಟು ಕಟ್ಟಬೇಕು ಅದನ್ನ ಕ್ಯಾಲ್ಕುಲೇಟ್ ಮಾಡಕ್ ನಾವ್ ಏನ್ ಮಾಡ್ತೀವಿ, ಪಿ ವಿ ಫಂಕ್ಷನ್ ಯೂಸ್ ಮಾಡ್ತೀವಿ. ಯು ಕ್ಯಾನ್ ಸೆಲೆಕ್ಟ್ ದಿಸ್ ಒನ್, ಜಸ್ಟ್ ಡಬಲ್ ಕ್ಲಿಕ್ ಆನ್ ದಿ ರೇಟ್. ಎಷ್ಟ್ ರೇಟ್ ಇನ್ವೆಸ್ಟ್ ಮಾಡಾತಿರಿ ನೀವು ಕೊಡಾಕತ್ತೀರಿ? 5%. ಓಕೆ, ಎಷ್ಟ್ರಿ 5% ಎಷ್ಟು ಮಂತ್ ಕೊಡಾತಿರಿ ನೀವು? 1 year ವೈಸ್ ಕ್ಯಾಲ್ಕುಲೇಟ್ ಮಾಡ್ಬೇಕು. ಸೊ ದಟ್ಸ್ ವೈ ಡಿವೈಡೆಡ್ ಬೈ 12 ಮಾಡ್ಬೇಕ್ರಿ, ಕಾಮಾ ನಂಬರ್ ಪರ್ ಮಂತ್. ಓಕೆ, ಎಷ್ಟ್ ಮಂತ್ ನೀವು ಕಟ್ಟಾಕತ್ತೀರಿ? 2 years. ಓಕೆ, ಇದನ್ನು ಏನ್ ಮಾಡ್ಬೇಕ್ರಿ? ಇಂಟು 12 ಮಾಡ್ಬೇಕು. 12 ಇಯರ್ ಮೀನ್ಸ್ 12 ಮಂತ್ ಕಟ್ಟಾತಿರ್ಲ 1 year. ಓಕೆ, ನೆಕ್ಸ್ಟ್ ಇಯರ್ ವೈಸ್ ಮಾಡಾತೀನಿ ನಾ, ಇದು ಮಂತ್ ವೈಸ್ ಮಾಡಾತಿಲ್ಲ, ಇಯರ್ ವೈಸ್. ಪ್ಲಸ್ ಎಷ್ಟು ನೀವು ಇನ್ವೆಸ್ಟ್ ಮಾಡಾತಿರಿ, ದಟ್ ಈಸ್ ಪರ್ ಮಂತಿಗೆ ಎಷ್ಟು ಕಟ್ಟಾಕತ್ತೀರಿ? 2500. ನೋ, ಯು ಕ್ಯಾನ್ ಸೆಲೆಕ್ಟ್ ದಿಸ್ ಒನ್, ಸೆಲೆಕ್ಟ್ ಮಾಡಿ ಕ್ಲೋಸ್ ಮಾಡ್ರಿ. 56,000. ಆಕ್ಚುಲಿ ದಿಸ್ ಮೈನಸ್ ಒಳಗೆ ಬಂದದ್ರಿ, ಐ ಸೆಟ್ ದಿಸ್ ಇನ್ ಟು ಮೈನಸ್ ಒಳಗೆ ಮಾಡಿನ್ರಿ. ಸೊ ಅದನ್ನ ಪ್ಲಸ್ ಒಳಗೆ ಮಾಡ್ತೀನಿ, ವೇಟ್ ಮಾಡ್ರಿ. ಅದನ್ನ ಮೈನಸ್ ಸೆಟ್ ಮಾಡಿದ್ದೀರಿ. ಸೊ ಅವ ಎಷ್ಟು ಕಟ್ಬೇಕ್ರಿ ವಿತ್ ಡಿಸ್ಕೌಂಟ್ ಅಂದ್ರೆ 56,000 ಕಟ್ಬೇಕ್ರಿ. ಟ್ರೈ ಟು ಅಂಡರ್ಸ್ಟ್ಯಾಂಡ್ ಒನ್ಸ್ ಅಗೇನ್ ಐ ಎಕ್ಸ್ಪ್ಲೇನ್ ದಿಸ್ ಒನ್. ಸೊ ಪಿ ವಿ ಸ್ಟ್ಯಾಂಡ್ಸ್ ಫಾರ್ ಅ
ಪ್ರೀವಿಯಸ್ ಸಾರಿ ಪ್ರೆಸೆಂಟ್ ವ್ಯಾಲ್ಯೂ, ಪ್ರೆಸೆಂಟ್ ಅವ ಎಷ್ಟು ಕಟ್ಟಬೇಕು ವ್ಯಾಲ್ಯೂ, ಅವ ಎಷ್ಟು ಕಟ್ಟಬೇಕು. ಓಕೆ, ಹಿಯರ್ ಫಾರ್ಮುಲಾ ಅದ ನೋಡ್ರಿ, ಫಾರ್ಮುಲಾ ಏನದ ರೀ, ಪಿ ವಿ ಫಾರ್ಮುಲಾ. ಐ ವಿಲ್ ದಟ್ ಈಸ್ ಪಿ ವಿ ಫಾರ್ಮುಲಾ ಒನ್ಸ್ ಅಗೇನ್ ಐ ವಿಲ್ ಎಕ್ಸ್ಪ್ಲೇನ್ ದಿಸ್ ಒನ್. ರೇಟ್ ಮೀನ್ಸ್ ವಾಟ್, ಎಷ್ಟು ರೇಟ್ ಕಟ್ಟಾಕತ್ತಾನ, ಜಸ್ಟ್ ಕ್ಲಿಕ್ ಆನ್ ದಟ್. ಓಕೆ, ಇಲ್ಲಿ ಸಿಂಟ್ಯಾಕ್ಸ್ ಆಟೋಮೆಟಿಕ್ ಆಗಿ ಬಂದ್ಬಿಡ್ತದ್ರಿ. ಆ ಸಿಂಟ್ಯಾಕ್ಸ್ ನೋಡ್ಕೊಂಡು ನೀವು ಆ ಡೇಟಾನ ನೀವು ಸೆಲೆಕ್ಟ್ ಮಾಡಿದ್ರಿ, ಎಂಟರ್ ಮಾಡಿದ್ರಿ ಅಂದ್ರೆ ಅದು ವ್ಯಾಲ್ಯೂ ಬಂದ್ಬಿಡ್ತದ್ರಿ. ಓಕೆ, ಸೊ ಪಿ ವಿ ರೇಟ್ ಮೀನ್ಸ್ ವಾಟ, 5% ರೇಟ. ಎನ್ ಅಂದ್ರೆ ಎಷ್ಟು ಎಷ್ಟು ಎನ್ ಪರ್ ಮಂತ್, ಎಷ್ಟು ನೀವು ಎನ್ ಪರ್ ಮಂತ್ ಏನು ಕೊಟ್ಟಿದ್ರಿ ನಾನು ಬೇಟ. ಇದು ಆಕ್ಚುಲಿ ಡಾಲ್ ಏನ್ರಿ, ಇದು ಸಿಂಬಾಲ್ ಬಂದೈತ್ಲ, ಸಿಂಬಾಲ್ ತೆಗಿಬಹುದು ನೀವು ಇಲ್ಲಿ ಹೋಗಿ. ವೇರ್ ಇಸ್ ದಟ್ ನಂಬರ್ ಒಳಗದ ಕರೆನ್ಸಿ ಅದ ನೋಡ್ರಿ ಮ್ಯಾಲ, ನೀವು ಯಾವ ತರ ಬೇಕು ಆ ತರ ಮಾಡ್ಕೋಬಹುದ್ರಿ. ಅಕೌಂಟೆನ್ಸಿ ಹಿಂಗ್ ಬೇಕು, ನಂಬರ್ ಒಳಗ್ ಬೇಕು, ಯಾವ ತರ ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೋಬಹುದ್ರಿ ನೋಡ್ರಿ. ಇದೇ ಇರ್ಲಿ, ರುಪೀಸ್ 56,000 ಅವ ಏನ್ ಮಾಡ್ಬೇಕ್ರಿ, ಇನ್ಸ್ಟಾಲ್ ಮಾಡ್ಬೇಕು, ಸಾರಿ ಇನ್ವೆಸ್ಟ್ ಮಾಡ್ಬೇಕು. ಎಕ್ಸ್ಪ್ಲೇನ್ ದಿಸ್ ಒನ್, ವಿಚ್ ಫಂಕ್ಷನ್, ದಟ್ ಈಸ್ ಅ ಪಿ ವಿ ಫಂಕ್ಷನ್, ಪ್ರೆಸೆಂಟ್ ವ್ಯಾಲ್ಯೂ. ಓಕೆ, ಸೆಲೆಕ್ಟ್ ದಿಸ್ ಒನ್. ರೇಟ್ ಎಷ್ಟು ಕಟ್ಟಾತೀರಿ, 5%. ಓಕೆ, ಎನ್ ಪಿ ಇ ಆರ್ ಮೀನ್ಸ್ ಎಷ್ಟು ಎಷ್ಟು ನೀವು ಕಟ್ಟಾಕತ್ತೀರಿ, ಎಷ್ಟು ನೀವು ಕಟ್ಟಬೇಕು, ಎಷ್ಟು ಇಯರ್ ಎಷ್ಟು ಇಯರ್. ಓಕೆ, ಪರ್ ಮಂತ್. ಓಕೆ, ನಂಬರ್ ಪರ್ ಮಂತ್ ಅಂದಂಗ್ರಿ, ಎಷ್ಟು ನಂಬರ್ ನಂಬರ್ ಪರ್ ಮಂತ್ ಅಂದ್ರೆ 2 years ನಾವು ಕಟ್ಬೇಕ್ರಿ. ದಟ್ ಈಸ್ ಯು ನೀಡ್ ಟು ಸೆಲೆಕ್ಟ್ ದಿಸ್ ಒನ್. ಸೊ ಇಲ್ಲಿ ರೇಟ್ ಏನ್ ಕಟ್ಟಿರ್ತಿರಲ್ಲ, ರೇಟ್ ಏನ್ ಸೆಲೆಕ್ಟ್ ಮಾಡ್ತಿರ್ಲಿಲ್ಲ, 5% ಅಂತ. 5% ಎಷ್ಟು ಮಂತ್ ಕಟ್ಬೇಕ್ರಿ, 1 year ಒಳಗೆ ನೀವು 12 months ಅಲ್ಲ. ಸೊ ದಾಟ್ಸ್ ವೈ ನೀವು ಏನ್ ಮಾಡ್ಬೇಕ್ರಿ, ಡಿವೈಡೆಡ್ ಬೈ 12 ಮಾಡ್ಬೇಕ್ರಿ, ಕಾಮಾ. ಸೊ ಎನ್ ಪರ್ ಮೀನ್ಸ್ ನಂಬರ್ ಪರ್ ಮಂತ್ ಅಂದ್ರೆ ಪರ್ ಮಂತ್ ಎಷ್ಟು ಅದಾವ್ರಿ, ನಂಬರ್ ಎಷ್ಟು ಅದಾವ್ರಿ, 1 year ಒಳಗೆ ಎಷ್ಟು ನಂಬರ್ಸ್ ಅದಾವ, ಎಷ್ಟು ನಂಬರ್ ಮಂತ್ ಅದಾವ್ರಿ, 12 ಅದಾವಲ್ರಿ. ಸೊ ದಾಟ್ಸ್ ವೈ 2 year ಅದರಿ, ಅದನ್ನ ಡಿವೈಡೆಡ್ ಬೈ ಇಯರ್ ವೈಸ್ ಮಾಡಾತೀವ್ರಿ, ಸಾರಿ ಇಂಟು 12 ಮಂತ್ ಅಂದ್ರೆ ಏನ್ರಿ, ನಾವು 5% 5% 5% ಎಷ್ಟು ಒಂದ್ ವರ್ಷದೊಳಗೆ ಎಷ್ಟು ಸತೆ ಕಟ್ಬೇಕ್ರಿ, 12 times. ಓಕೆ, ಅದಕ್ಕೆ ಅದನ್ನ ಎಂಟರ್ ಮಾಡಿರಿ, ಯಾಕಂದ್ರೆ ನಾ ಮಂತ್ ವೈಸ್ ಕ್ಯಾಲ್ಕುಲೇಟ್ ಮಾಡಾತೀನಿ. ಓಕೆ, ಪ್ಲಸ್ ಪಿ ಎಂ ಟಿ ಮೀನ್ಸ್ ಎಷ್ಟು ಕಟ್ಬೇಕ್ರಿ ನೀವು ಪರ್ ಮಂತ್, 2,500. ಯು ಕ್ಯಾನ್ ಜಸ್ಟ್ ಕ್ಲಿಕ್ ದಿಸ್ ಒನ್, 56,000 ಬಂತ್ರಿ, ಅಂದ್ರೆ ನಾವು ಎಷ್ಟು ಕಟ್ಬೇಕ್ರಿ, 56,000. ಸೊ ದಿಸ್ ಇಸ್ ಒನ್ ಆಫ್ ದಿ ಪಿ ವಿ ಫಂಕ್ಷನ್, ದಟ್ ಈಸ್ ಅ ಫಿನಾನ್ಷಿಯಲ್ ಫಂಕ್ಷನ್. ಆಫ್ಟರ್ ದಟ್ ದರ್ ಆರ್ ಮೆನಿ ಫಿನಾನ್ಷಿಯಲ್ ಫಂಕ್ಷನ್ಸ್ ಆರ್ ದೇರ್, ಪಿ ಎಂ ಟಿ, ಐ ಪಿ ಎಂ ಟಿ, ಪಿ ಪಿ ಎಂ ಟಿ. ಸೊ ಪಿ ಎಂ ಟಿ ಸ್ಟ್ಯಾಂಡ್ಸ್ ಫಾರ್ ಪರ್ ಮಂತ್. ಓಕೆ, ಪರ್ ಮಂತ್ ಎಷ್ಟು ಕಟ್ಟಬೇಕು ಅದನ್ನ ಕ್ಯಾಲ್ಕುಲೇಟ್ ಮಾಡ್ಬೋದು ಯೂಸಿಂಗ್ ಅ ಫಿನಾನ್ಷಿಯಲ್ ಫಂಕ್ಷನ್ಸ್. ಐ ಪಿ ಎಂ ಟಿ ಮೀನ್ಸ್ ಇಂಟ್ರೆಸ್ಟ್ ಪರ್ ಮಂತ್, ಎಷ್ಟು ನಾವು ಪರ್ ಮಂತ್ಗೆ ಇಂಟ್ರೆಸ್ಟ್ ಕಟ್ಟಬೇಕು. ಇಫ್ ಯು ವಾಂಟ್ ಟು ನೋ ದೆನ್ ಯು ಕ್ಯಾನ್ ಕ್ಯಾಲ್ಕುಲೇಟ್ ದಟ್ ಒನ್. ಓಕೆ, ನೆಕ್ಸ್ಟ್ ಪಿ ಪಿ ಎಂ ಟಿ, ಪ್ರಿನ್ಸಿಪಲ್ ಪರ್ ಅಮೌಂಟ್ ಪರ್ ಮಂತ್ ಅಂದ್ರೆ ಏನ್ರಿ, ಪಿ ಎಂ ಟಿ ಇಸ್ ನಥಿಂಗ್ ಬಟ್ ಪರ್ ಮಂತ್ ನಾವು ಎಷ್ಟು ಕಟ್ಟಬೇಕು, ದಟ್ ಈಸ್ ಇಂಟ್ರೆಸ್ಟ್ ಹಿಡ್ಕೊಂಡು ಮೀನ್ಸ್ ಅವ್ರಿಗೆ ಎಷ್ಟು ಇಂಟ್ರೆಸ್ಟ್ ಕೊಡ್ಬೇಕು ನಾವು ಬಡ್ಡಿ. ಓಕೆ, ಪರ್ ಮಂತ್ ಒಳಗೆ ಇಂಟ್ರೆಸ್ಟ್ ಹಿಡ್ಕೊಂಡು ಪ್ಲಸ್ ನಮ್ದು ಅಮೌಂಟ್ ಎರಡು ಸೇರಿ ನಾವು ಎಷ್ಟು ಕಟ್ ಮಾಡ್ಬೇಕು, ಎಷ್ಟು ಕಟ್ಬೇಕ್ರಿ, ಅದಕ್ಕೆ ಏನಂತೀವಿ ಪರ್ ಮಂತ್ ಎಷ್ಟು ಕಟ್ಟಬೇಕು, ದಟ್ ಈಸ್ ಟು ಯು ವಾಂಟ್ ಟು ಕ್ಯಾಲ್ಕುಲೇಟ್ ದಟ್ ಒನ್. ಟ್ರೈ ಟು ಅಂಡರ್ಸ್ಟ್ಯಾಂಡ್, ಒಂದ್ ಏನೋ ತಗೊಂಡಿರ್ತೀನಿ. ಓಕೆ, ಅದನ್ನ ನೀವು ಉದ್ರಿ ತಗೊಂಡಿರಿ, ಉದ್ರಿ ತಗೊಂಡಿರಿ ಅಂದ್ಮೇಲೆ ಅದಕ್ಕೆ ನೀವು ಕಟ್ಟಬೇಕು. ಅದಕ್ಕೆ ಕಟ್ಟಬೇಕು ಅಂದ್ರೆ ಏನ್ ಕಟ್ಬೇಕ್ರಿ, ಅದ್ರದ್ದು ಇಂಟ್ರೆಸ್ಟ್ ಕಟ್ಬೇಕ್ರಿ ನಾವು, ಅದಕ್ಕೆ ಬಡ್ಡಿನೂ ಕೊಡ್ಬೇಕು ಪ್ಲಸ್ ಗಂಟಾ ಬಡ್ಡಿ ಕಟ್ಬೇಕ್ರಿ, ಗಂಟಾ ಬಡ್ಡಿ ಎರಡು ಕಟ್ಟಬೇಕು ಮಂತ್ಲಿ ಮಂತ್ಲಿ. ಅದನ್ನ ಕ್ಯಾಲ್ಕುಲೇಟ್ ಮಾಡಕ್ ಯಾವ ಫಂಕ್ಷನ್ ಯೂಸ್ ಮಾಡ್ತಾರಿ, ಪಿ ಎಂ ಟಿ ಫಂಕ್ಷನ್. ಓಕೆ, ಐ ಪಿ ಎಂ ಟಿ ಫಂಕ್ಷನ್ ಮೀನ್ಸ್ ಓನ್ಲಿ ಎಷ್ಟು ನಾವು ಇಂಟ್ರೆಸ್ಟ್ ಕಟ್ಟಾಕತ್ತೀವಿ ಅದನ್ನ ಕ್ಯಾಲ್ಕುಲೇಟ್ ಮಾಡ್ಬೇಕು ಅಂದ್ರೆ ಐ ಪಿ ಎಂ ಟಿ ಫಂಕ್ಷನ್ಸ್ ನಾನು ಯೂಸ್ ಮಾಡ್ತೀರಿ. ಪಿ ಪಿ ಎಂ ಟಿ ಮೀನ್ಸ್ ಪ್ರಿನ್ಸಿಪಲ್ ಪರ್ ಅಮೌಂಟ್ ಅಂದ್ರೆ ಏನ್ರಿ, ನಾವು ಇಂಟ್ರೆಸ್ಟ್ ಎಷ್ಟು ಕಟ್ಟಾತೀವಿ ಅದನ್ನ ಬಿಟ್ಟು ನಮ್ ಗಂಟೆ ಎಷ್ಟು ಕಟ್ಟಾತೀವಿ ಅದನ್ನ ಕ್ಯಾಲ್ಕುಲೇಟ್ ಮಾಡ್ಬೇಕು ಅಂದ್ರೆ ಪಿ ಪಿ ಎಂ ಟಿ. ಓಕೆ, ಲೆಟ್ ಅಸ್ ಸಿ ದ ಎಕ್ಸಾಂಪಲ್. ದ ಲೋನ್ ಅಮೌಂಟ್, ನೀವೇನೋ ಲೋನ್ ತಗೊಂಡಿರಿ, ಎಷ್ಟು ತಗೊಂಡಿರಿ, 1 lakh rupees ಲೋನ್ ತಗೊಂಡಿರಿ, ಇಂಟ್ರೆಸ್ಟ್ ಎಷ್ಟು ಕಟ್ಟಬೇಕ್ರಿ ಅಂದ್ರೆ 14% ಇಂಟ್ರೆಸ್ಟ್ ನೀವು ಕಟ್ಟಬೇಕ್ರಿ ಪರ್ ಮಂತ್. ಓಕೆ, ಲೋನ್ ಪಿರಿಯಡ್ ಈಸ್ ಅ 4 year ಕೊಟ್ಟಾರ. ಲೆಟ್ ಅಸ್ ಐ ವಿಲ್ ಸೊ ನೋಡ್ರಿ ನಾ ಕ್ಯಾಲ್ಕುಲೇಟ್ ಮಾಡ್ತಿರಿ ಏನ್ರಿ ಇದು ಯಾವುದು,
ಪರ್ ಮಂತ್. ಅಯ್ಯೋ ಜಾಗ ಇಲ್ಲ, ಟೈಮ್ ಬೇರೆ ಅಂತಿದ್ದೆ, ಇಲ್ಲೇ ಮುಂದೆ ಮಾಡ್ತಿದ್ದೆ. Let us see how to calculate the PMT function. Before going to perform the function, first we need to enter the equal to sign. So I am performing the PMT function here. PMT, enter madri, PMT is already function available. So this PMT function calculates the payment for the loan based on a constant payment and a contain interest rate. ಅಂದ್ರೆ ಏನ್ರಿ, ವಿಚ್ ಕಂಟೈನ್ಸ್ ದಿ ಎಷ್ಟು ನಾವು ಕಟ್ಟಬೇಕು ಅಮೌಂಟ್, ಕಾನ್ಸ್ಟೆಂಟ್ ಪೇಮೆಂಟ್, ಹೌ ಮೆನಿ ವಿ ನೀಡ್ ಟು ಪೇ ಪ್ಲಸ್ ಅಲಾಂಗ್ ವಿತ್ ಅ ಇಂಟ್ರೆಸ್ಟ್. ಓಕೆ, ಯು ನೀಡ್ ಟು ನೋ, ಯು ನೀಡ್ ಟು ಕ್ಯಾಲ್ಕುಲೇಟ್ ದಟ್ ಒನ್. ಸೊ ದಟ್ಸ್ ಯು ನೀಡ್ ಟು ಯೂಸ್ ಅ ಪಿ ಎಂ ಟಿ ಫಂಕ್ಷನ್, ದಟ್ ಈಸ್ ಅ ಪರ್ ಮಂತ್ ಎಷ್ಟು ಕಟ್ಟಬೇಕು, ಈಕ್ವಲ್ ಟು ಪಿ ಎಂ ಟಿ. ಓಕೆ, ಸೆಲೆಕ್ಟ್ ದಿಸ್ ಒನ್. ಓಕೆ, ರೇಟ್ ಎಷ್ಟು ಕಟ್ಟಬೇಕ್ರಿ ಪರ್ ಇಯರ್, ರೇಟ್ 14%. ಓಕೆ, ಇಂಟು ಡಿವೈಡ್ ಬೈ 12, ನೆಕ್ಸ್ಟ್ ಎಷ್ಟ್ ನಂಬರ್ ಪರ್ ಇಯರ್ ಎಷ್ಟು ಅದ ರೀ, ಫೋರ್ ಇಯರ್ ಕೊಟ್ಟಾರಿ, ಇಂಟು 12 ಇಯರ್ ವೈಸ್ ಅಂದ್ರ. ಓಕೆ, ಕೊಮಾ ಪಿ ವಿ, ಪ್ರೀವಿಯಸ್ ವ್ಯಾಲ್ಯೂ ಎಷ್ಟು ಅದ ರೀ, ಮೀನ್ಸ್ ಪ್ರೆಸೆಂಟ್ ವ್ಯಾಲ್ಯೂ, ಸಾರಿ ಪ್ರೀವಿಯಸ್ ವ್ಯಾಲ್ಯೂ, ನಾವ್ ಎಷ್ಟು ಕಟ್ಬೇಕ್ರಿ ಟೋಟಲ್, ಅದನ್ನ 1,00,000 ಕಟ್ಬೇಕು ನೋಡ್ರಿ. ಅಂದ್ರೆ ನಾವು ಟೋಟಲ್ ಎಷ್ಟು ಕಟ್ಬೇಕ್ರಿ ಪರ್ ಮಂತ್, ಇಂಟ್ರೆಸ್ಟ್ ಹಿಡ್ಕೊಂಡು ನಮ್ದು ಗಂಟು ಹಿಡ್ಕೊಂಡು ಎಷ್ಟು ಕಟ್ಬೇಕ್ರಿ, 1,00,000 ಇಷ್ಟು ಕಟ್ಬೇಕ್ರಿ ನೋಡ್ರಿ, 2,732.65 ಮೈನಸ್ ಒಳಗೆ ಬಂದದ್ರಿ, ಆಕ್ಚುಲಿ ಪ್ಲಸ್ ಒಳಗೆ ನಾ ಸೆಟ್ ಮಾಡ್ಬೇಕಾಗಿತ್ತು, ಮಾಡಿಲ್ಲ. ಸೊ ಇದು ನಾವ್ ಎಷ್ಟು ಕಟ್ಬೇಕ್ರಿ ಪರ್ ಮಂತ್ ಅಮೌಂಟ್ ಇಷ್ಟು ಕಟ್ಬೇಕು. ಐ ಪಿ ಎಂ ಟಿ ಅಂದ್ರೆ ಏನ್ರಿ, ಓನ್ಲಿ ಇಂಟ್ರೆಸ್ಟ್ ಎಷ್ಟು ಕಟ್ ಆಗತ್ತಿ ನಾವು ಚೆಕ್ ಮಾಡೋ ಸಂಬಂಧ ಐ ಪಿ ಎಂ ಟಿ ಫಂಕ್ಷನ್ಸ್ ನ ನಾವು ಯೂಸ್ ಮಾಡ್ತೀವಿ. ಐ ಪಿ ಎಂ ಟಿ ಈಕ್ವಲ್ ಟು ಸೈನ್, ಈಕ್ವಲ್ ಟು ಸೈನ್ ಐ ಪಿ ಎಂ ಟಿ. ಓಕೆ, ಸೆಲೆಕ್ಟ್ ದಿಸ್ ಒನ್, ಐ ಪಿ ಎಂ ಟಿ ಸೆಲೆಕ್ಟ್ ಮಾಡ್ಕೊರಿ. ರೇಟ್ ಎಷ್ಟದ್ರಿ, 14% ಡಿವೈಡೆಡ್ ಬೈ 12 ಅಂದ್ರೆ ಮಂತ್ ವೈಸ್ ಕಟ್ ಆಗತ್ತೀವ್ರಿ ನಾವು. ಹಾ, ಪರ್ ಮೀನ್ಸ್ ಇಯರ್, ಎಷ್ಟು ಇಯರ್ ಡ್ಯೂರೇಷನ್ ಅದ ರೀ, 4 years ಇಂಟು 12. ವೈ ಬಿಕಾಸ್ ಇಯರ್ ಮಂತ್ ವೈಸ್ ನಾವು ಚೆಕ್ ಮಾಡತ್ತೀವಿ. ಕೊಮಾ ನೆಕ್ಸ್ಟ್ ಪಿ ವಿ ಮೀನ್ಸ್ 1,00,000 rupees ನೋ. Equal to I PMT. Select this one. Rate is a 14% divided by 12 year wise. ಕೊಡಾಕ್ತೀವ್ರಿ ನಾವು, ಇಯರ್ ವೈಸ್ ಮೀನ್ಸ್ ಮಂತ್ಲಿ ವೈಸ್ ಕೊಡಾಕ್ತೀವಿ. 4 years ಇಂಟು 12 ಕೊಮಾ ಎಷ್ಟು ಅಮೌಂಟ್ ಟೋಟಲ್ ನಮ್ದು 1,00,000. ಟು ಗೆಟ್ ಹೆಲ್ಪ್ ದಿಸ್ ಫಂಕ್ಷನ್ ಟು ಕೂಪಿ ಕ್ಲೋಸ್ ಮೆಸೇಜ್. Then click insert function button close. Extra on add, I think. Time bere aagak banditi. ಇದು ಏನ್ ಮಾಡಾತಿದ್ರಿ ಅಂದ್ರೆ, ಆಕ್ಚುಲಿ ನಾವ್ ಏನ್ ಚೆಕ್ ಮಾಡಾತೀವಿ, 1 month ಚೆಕ್ ಮಾಡಾತೀವ್ರಿ. ಓಕೆ, ಇದು ಏನ್ ಚೆಕ್ ಮಾಡಾತೀವಿ ನಾವು, 1 month ಚೆಕ್ ಮಾಡಾತೀವಿ. ಏನ್ ಚೆಕ್ ಮಾಡಾತೀವಿ ನಾವು, ಇಂಟ್ರೆಸ್ಟ್ ಪರ್ ಮಂತ್ ಮೀನ್ಸ್ ಪರ್ ಮಂತಿಗಿ ಎಷ್ಟೈತಿ ಇಂಟ್ರೆಸ್ಟ್ ಚೆಕ್ ಮಾಡಾತೀವಿ. ಅಂದ್ರೆ ಪರ್ ಮಂತ್ ಅಂದ್ರೆ ಏನು, 1 month ಕನ್ಸಿಡರ್ ಮಾಡ್ಬೇಕ್ರಿ ನಾವು. ಓಕೆ, 1 month ಫಸ್ಟ್ ಮಂತ್ ಇನ್ ಚೆಕ್ ಮಾಡಾತೀವಿ, ಪ್ಲಸ್ 4 years ಡಿವೈಡ್ ಮಾಡ್ಲಿಲ್ಲ, ಡಿವೈಡ್ ಬೈ 12, ನೆಕ್ಸ್ಟ್ ಇಂಟು 12 ಕೊಮಾ 1,00,000 rupees. ಸೊ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಹಿಯರ್, ಇಂಟ್ರೆಸ್ಟ್ ಪರ್ ಮಂತ್, ಪರ್ ಮಂತಿಗೆ ಇಂಟ್ರೆಸ್ಟ್ ಎಷ್ಟದ ಅಂತ ನಾವು ಕ್ಯಾಲ್ಕುಲೇಟ್ ಮಾಡಾತೀವಿ.
ಓಕೆ. ನಾವು ಎಷ್ಟು ಒನ್ ಮಂತ್ ಚೆಕ್ ಮಾಡಾತೀವಿ, ನಾವು ಒನ್ ಮಂತ್ ಇಂಟ್ರೆಸ್ಟ್ ಚೆಕ್ ಮಾಡಾತೀವಿ. ಅದೇ ಇಲ್ಲಿ ಟೂ ಮಂತ್ ಅಂತ ಹಾಕಿದ್ರೆ ನಾವು ಇಲ್ಲಿ ಹೋಗ್ರಿ, ಇಲ್ಲಿ ಒನ್ ತೆಗೆದು ಟೂ ಹಾಕ್ರಿ, ಫಾರ್ಮುಲಾ ಬಾರ್ ಒಳಗೆ ಟೂ ಹಾಕ್ದೆ ಎಂಟರ್ ಮಾಡಿದೆ ಅಂದ್ರೆ ನೋಡ್ರಿ ಎಷ್ಟ್ ಆಗ್ತೈತಿ, ಈಕ್ವಲ್ ಟು ಐ ಪಿ ಎಮ್ ಟಿ ರೇಟ್ ಎಷ್ಟು ರೀ 14 ಡಿವೈಡೆಡ್ ಬೈ 12. ಎಷ್ಟು ಮಂತ್ ಕ್ಯಾಲ್ಕುಲೇಟ್ ಮಾಡಾತೀವಿ ನಾವು, ಫಸ್ಟ್ ಮಂತ್ ಕ್ಯಾಲ್ಕುಲೇಟ್ ಮಾಡಾತೀವಿ. ಓಕೆ, ನಂಬರ್ ಎಷ್ಟು ಪರ್ ಇಯರ್ ಎಷ್ಟು ಕೊಟ್ಟಾರಿ, ನಂಬರ್ ಪರ್ ಇಯರ್ 4 ಇಯರ್ ಕೊಟ್ಟಾರಿ ಇಂಟು 12 ಕೊಮಾ ಅಮೌಂಟ್ ಈಸ್ 1 ಲ್ಯಾಕ್. ಇಲ್ಲಿ ನೋಡ್ರಿ ನಾವು ಟೋಟಲ್ ಎಷ್ಟು ಕಟ್ಟಾತೀವಿ, 2000 ಕಟ್ಟಾತೀವಿ. ಅದ್ರೊಳಗೆ ಇಂಟ್ರೆಸ್ಟ್ ಎಷ್ಟು ಕಟ್ಟಾತೀವಿ ನಾವು, 1166 ರುಪೀಸ್ ಇಂಟ್ರೆಸ್ಟ್ ಕಟ್ಟಾತೀವಿ. ಬಟ್ ಗಂಟೆ ಎಷ್ಟು ಕಟ್ಟಾತೀರಿ ನಾವು ಅದನ್ನು ಚೆಕ್ ಮಾಡಿ ನೋಡೋಣ. ಪಿ ಪಿ ಎಮ್ ಟಿ ರೇಟ್ ಎಷ್ಟು ಅದರಿ, 14 ಡಿವೈಡೆಡ್ ಬೈ 12